ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ಕೊಂಡು ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಅನ್ಲೋಡಿಂಗ್ ಪಾಯಿಂಟ್ಗೆ ಗಾಡಿ ರೀಚ್ ಮಾಡಿ ಬಿಟ್ಬಿಟ್ಟಿದ್ದೀನಿ. ನೈಟು ಬೆಳಗ್ಗೆ 5 ಗಂಟೆಗೆ ಬಂದು ಎಬ್ಬಿಸಿದ್ರು. ಇವಾಗ ಟೈಮ್ ಬಂದು 7 ಗಂಟೆ ಆಗಿದೆ. ಖಾಲಿ ಮಾಡ್ತಾರೆ, ಎಷ್ಟೊತ್ತಿಗೆ ಮಾಡ್ತಾರೆ ಅಂತ ನೋಡೋಣ ಬನ್ನಿ. ಫ್ರೆಂಡ್ಸ್, ಗಾಡಿ ಅನ್ಲೋಡ್ ಮಾಡ್ತಾಯಿದ್ದಾರೆ. ಬಟ್ ಸ್ಟಾರ್ಟ್ ಮಾಡಿ 1 ಅವರ್ ಆಯಿತು. ಇನ್ನೂ 1 ನಿಟ್ ಖಾಲಿ ಮಾಡಿದ್ರು. ಇನ್ನೂ 7 ನಿಟ್ ಇದ್ದಾವೆ. ಮೋಸ್ಟ್ಲಿ ಇವರು ಅನ್ಲೋಡ್ ಮಾಡೋ ಸ್ಪೀಡ್ ನೋಡಿದ್ರೆ ಮಧ್ಯಾಹ್ನ ಮೇಲೆ ಆಗುತ್ತೆ ಅನ್ಲೋಡ್ ಆಗೋದು. ಅಷ್ಟೊತ್ತವರೆಗಂತೂ ಉಪವಾಸ ಇರೋಕ್ಕಾಗಲ್ಲ. ಅದಕ್ಕೆ ಟಿಫನ್ ಮಾಡೋಣ. ಇಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕು. ಬನ್ನಿ, ಹೋಗ್ಬಿಟ್ಟು ಟಿಫನ್ ಮಾಡಿ ಬರೋಣ. ಯಾಕಂದರೆ ಮಧ್ಯಾಹ್ನದವರೆಗೂ ಉಪವಾಸ ಇರೋಕ್ಕೆ ಇಲ್ಲೇ ಆಗೋಲ್ಲ. ಇವ್ರು ಖಾಲಿ ಮಾಡೋದಂತೂ ಮಧ್ಯಾಹ್ನ ಆಗೇ ಆಗುತ್ತೆ, ನನಗಂತೂ ಕನ್ಫರ್ಮ್ ಆಗಿ ಗೊತ್ತಿದೆ. ಯಾಕಂದರೆ ಅಷ್ಟು ಸ್ಲೋ ಆಗಿ ಅನ್ಲೋಡ್ ಮಾಡ್ತಾಯಿದ್ದಾರೆ. ಗಾಡಿಲಂತೂ ಸಿಕ್ಕಾಪಟ್ಟೆ ಬಿಸಿಲೈತೆ, ಕುತ್ಕೊಳ್ಳೋಕ್ಕಾಗ್ತಾಯಿಲ್ಲ. ಆಲ್ರೆಡಿ 11 ಗಂಟೆ ಆದರೂ ಇವ್ರು ಇನ್ನೂ ಖಾಲಿ ಮಾಡ್ತಾನೆ ಇದ್ದಾರೆ. ಇನ್ನೂ ಸಿಕ್ಕಾಪಟ್ಟೆ ಲೇಟ್ ಆಗುತ್ತೆ ಖಾಲಿ ಮಾಡೋದು. ಇಷ್ಟು ಬೇಗ ಅಂತೂ ಆಗೋಲ್ಲ. ನೋಡಿ, ಎಷ್ಟು ಗಾಡಿ ಅಲ್ಲಿದೆ. ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ಗಾಡಿನ. ನೋಡಿ, ಗಾಡಿ ಅಲ್ಲಿದೆ. ಇನ್ನು ಖಾಲಿ ಸ್ವಲ್ಪ ಮಾಡಿದ್ದಾರೆ ಅಷ್ಟೇ. ನೋಡೋಣ ಎಷ್ಟೊತ್ತವರೆಗೆ ಖಾಲಿ ಮಾಡ್ತಾರೋ. ನಾನು ಇಲ್ಲಿ ನೆಳ್ಳಿದೆ ಕಟ್ಟೆ, ಇದ್ರ ಮೇಲ್ಗಡೆ ಸುಮ್ಮನೆ ಸುತ್ತ ಹಿಂಗೆ ಇದೆ. ಇಲ್ಲ ಕುತ್ಕೊಂಡಿದ್ದೀನಿ, ಮರಗಳು ಚೆನ್ನಾಗಿದ್ದಾವೆ, ನೆಳ್ಳು ಚೆನ್ನಾಗೈತೆ ಇಲ್ಲಿ ಅಂತ. ನೋಡಿ ಫ್ರೆಂಡ್ಸ್, ಒಂದು ಜಾಗದಲ್ಲಿ ಖಾಲಿ ಮಾಡಿದ್ರು. ಇನ್ನೊಂದು ಅರ್ಧ ಗಾಡಿ ಇಲ್ಲಿ ಕರ್ಕೊಂಬಂದಿದ್ದಾರೆ. ಇಲ್ಲೆಷ್ಟು ಖಾಲಿ ಮಾಡ್ತಾರೋ ಗೊತ್ತಿಲ್ಲ. ಆಗಲೇ ಮಧ್ಯಾಹ್ನ 1 ಗಂಟೆ ಆಗೈತೆ ಟೈಮು. ಇವಾಗ ಊಟ ಮಾಡ್ಕೊಂಬಂದೆ, ಹೋಗಿ ಚಪಾತಿ ಅನ್ನ ಸಾಂಬಾರು ಊಟ ಮಾಡ್ಕೊಂಬಂದಿದ್ದೀನಿ. ಇನ್ನೂ ವೆಯ್ಟ್ ಮಾಡಬೇಕು. ಮೋಸ್ಟ್ಲಿ ಸಂಜೆನೇ ಮಾಡ್ತಾರೆ ಇವ್ರು ಖಾಲಿ ಮಾಡೋ ಅಷ್ಟೊತ್ತಿಗೆ. ನನಗೆ ಈರುಳ್ಳಿ ತುಂಬಿದಾಗ ಇಷ್ಟೊಂದು ಕಾದಿರೋದಂದರೆ ಲೈಫ್ ಆಗಿದೆ. ಫಸ್ಟ್ ನೋಡಿ, ಅಲ್ಲಿ ಇಲ್ಲೇ ಇಳಿಸ್ತಾ ಇದ್ದಾರೆ. ಫೈನಲಾಗಿ ನಮ್ಮದು ಗಾಡಿ ಖಾಲಿ ಆಯಿತು. ಇವಾಗ ಟೈಮ್ ಬಂದು 4:15 ಆಗಿದೆ. ಅಂದರೆ ಈ ಜಾಗದಲ್ಲೂ ಖಾಲಿ ಮಾಡಲಿಲ್ಲ. ಇವಾಗ ತೋರಿಸಿದ ಜಾಗದಲ್ಲಿನೂ ಮತ್ತೆ ಕೆಳಗಡೆ ಫಸ್ಟಿಗೆ ಖಾಲಿ ಮಾಡಿ ಕರ್ಕೊಂಡೋಗಿ ಅಲ್ಲಿ ಗಾಡಿ ಪೂರ್ತಿ ಖಾಲಿ ಮಾಡಿ ಬಾಡಿಗೆ ಕೊಟ್ಟು ಕಳಿಸಿದ್ರು. 35,000 ಚಿಲ್ಲರೆನೋ ಬಾಡಿಗೆ ಆಗಿತ್ತು. ಅದರಲ್ಲಿ ಅಕೌಂಟ್ಗೆ ಹಾಕ್ತೀನಿ ಅಂದರು. ಬೇಡ, ನಮ್ಗೆ ಕ್ಯಾಶ್ ಬೇಕು ಅಂತ ಪೂರ್ತಿ ಕ್ಯಾಶ್ ಇಸ್ಕೊಂಡ್ಬಂದೆ. ಇವಾಗ ನೋಡಬೇಕು, ಇಲ್ಲೇ ಯಾವ್ದಾದ್ರು ಲೋಡು ಹುಡುಕಬೇಕು. ಯಾವ್ದಾದ್ರು ಲೋಡ್ ಸೆಟ್ ಮಾಡ್ಕೊಂಡು ಲೋಡ್ ಮಾಡಬೇಕು. ಇಲ್ಲಾಂದರೆ ಸೀದಾ ಬೆಂಗಳೂರು MT ಹೋಗೋ ಸಾಯಂಕಾಲಕ್ಕೆ. ನೈಟ್ MT ಹೋಗ್ಬಿಟ್ಟು ಆಲ್ಟಾಗಿ ಬೆಳಗ್ಗೆ ಬೆಂಗಳೂರಲ್ಲಿ ಏನಾದರೂ ಲೋಡ್ ನೋಡಬೇಕು. ನೋಡಿ, ರಾತ್ರಿ ಇಲ್ಲಿ ಗ್ಯಾಸ್ದು ಗಾಡಿ ಕಾಣ್ತಿದೆಯಲ್ಲ, ಅದ್ರ ಮುಂದೆನೇ ಹಾಕೊಂಬಲ್ಕಿದೆ. ಇಲ್ಲೇ ಪೊಲೀಸ್ ಸ್ಟೇಷನ್ ಇದೆ. ಹಂಗಾಗಿ ಕಳ್ತನ ಏನು ಸೀನ್ ಇಲ್ಲ. ಹಾಗಾಗಿ ಪೊಲೀಸ್ ಸ್ಟೇಷನ್ ಮುಂದೆನೇ ಹಾಕಿ ಮಲಗಿದ್ದೆ. ಅವ್ರು ಬಂದು ಎಬ್ಬರಿಸಿ ಮಾರ್ಕೆಟ್ ಒಳಗೆ ಕರ್ಕೊಂಡೋದ್ರು. ಪೊಲೀಸ್ ಸ್ಟೇಷನ್ ಎದುರಿಗೆ ಮಾರ್ಕೆಟ್ ಇದೆ, ಚಂದ್ರಪಟ್ಟಣದಲ್ಲಿ. ನೆಕ್ಸ್ಟ್ ಏನು ಸೀನ್ ಇರುತ್ತೆ ಅಂತ ಹೈವೇಗೆ ಹೋಗ್ಬಿಟ್ಟು ನೋಡೋಣ ಬನ್ನಿ. ಫಸ್ಟ್ ಸಿಟಿ ಪಾಸ್ ಮಾಡಿಬಿಟ್ಟು ಹೈವೇಗೆ ಹೋಗಿ ನಿಲ್ಲಿಸ್ಕೊಂಡ್ರೆ ಅಲ್ಲಿಂದ ಯಾವ ಕಡೆ ಹೋಗೋದು, ಯಾವ ಕಡೆ ಲೋಡ್ ಸೆಟ್ ಮಾಡೋದು ಅಂತ ಯೋಚನೆ ಮಾಡೋಣ. ಫ್ರೆಂಡ್ಸ್, ಟೈಮ್ ಬಂದು 9 ಗಂಟೆ ಆಗಿದೆ ನೈಟ್. ಊಟ ಇನ್ನೂ ಮಾಡಿಲ್ಲ, ಮಾಡಬೇಕೆಲ್ಲಾದರೂ. ಈಗ 9 ಗಂಟೆವರೆಗೂ ಇಲ್ಲೇ ಇದೆ. ಲೋಡ್ ಯಾವುದು ಸೆಟ್ ಆಗಿಲ್ಲ ಚಂದ್ರಪಟ್ಟಣ ಬೈಪಾಸಲ್ಲಿ. ಹೀಗಾಗಿ ಸೀದಾ ನೆಲಮಂಗಲ MT ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಇಲ್ಲಿಂದ ಸುಮಾರು 100 ಕಿಲೋಮೀಟ್ರ್ ಆಗುತ್ತೆ ಬೆಂಗಳೂರು. ಅದೇ ನೆಲಮಂಗಲ ಹೋಗಿ ಆಲ್ಟಾದರೆ ಬೆಳಗ್ಗೆ ಯಾವುದಾದ್ರು ಲೋಡ್ ಬರುತ್ತೆ, ಡೈರೆಕ್ಟಾಗಿ ಲೋಡ್ಗೆ ಹೋಗೋದು. ಹೀಗಾಗಿ ಸುಮ್ಮನೆ ಇಲ್ಲೆಲ್ಲ ಆಲ್ಟಾದ್ರೂ ಕಷ್ಟನೇ ಅಂತ ಸೀದಾ ಇವಾಗ ನೆಲಮಂಗಲ ಹೋಗ್ತಾ ಇದ್ದೀನಿ ಡೈರೆಕ್ಟಾಗಿ MT. ಲೋಡ್ ಏನೂ ಇಲ್ಲ ಇಲ್ಲಿ. ಮುಂದೆ ಒಂದು ಟೋಲ್ ಇದೆ, ಎಲ್ಲ ಊಟ ಮಾಡ್ಕೊಂಡು ಹೋಗ್ಬಿಡೋಣ ಅಂತ ಡಿಸೈಡ್ ಮಾಡಿದ್ದೀನಿ. ನೋಡೋಣ ಬನ್ನಿ, ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ನೆಲಮಂಗಲ ರೀಚ್ ಮಾಡಿ ಮಲಗಿಬಿಟ್ರೆ ಒಳ್ಳೆ ನಿದ್ದೆ ಆಗುತ್ತೆ. ಇವತ್ತು ನಿನ್ನೆ ನೈಟ್ ಬೇರೆ 6 ನಂಬರ್ದಾಗಿದ್ದೆ. ಹೋಗಿ ಫುಲ್ ರೆಸ್ಟ್ ಮಾಡಿಬಿಟ್ರೆ ನಾಳೆ ಏನಾನ ಲೋಡ್ ಆಗೇ ಆಗುತ್ತೆ ಕನ್ಫರ್ಮಾಗಿ. ಲೋಡ್ ಆಗೋದು. ಬಟ್ ಇವತ್ತು ಹಬ್ಬ ಇರೋದ್ರಿಂದ ಇವತ್ತು ನಾಳೆ ಮುಸ್ಲಿಮ್ಸ್ದು ಮಾವಿನ ಹಣ್ಣು ಲೋಡ್ ಆಗೋಲ್ಲ. ಇದೊಂದು ಟ್ರಿಪ್ ಬೇರೆ ಏನಾದರೂ ಲೋಡ್ ಮಾಡ್ಕೊಂಡು ಹೋಗ್ತಂದರೆ ನೆಕ್ಸ್ಟ್ ಟ್ರಿಪ್ ಹೋಗಿ ಬರೋ ಅಷ್ಟೊತ್ತಿಗೆ, ಈ ಟ್ರಿಪ್ ಹೋಗಿ ಬರೋ ಅಷ್ಟೊತ್ತಿಗೆ ನೆಕ್ಸ್ಟ್ ಟ್ರಿಪ್ ಮಾವಿನ ಹಣ್ಣು ರೆಡಿ ಆಗಿರುತ್ತೆ. ಮಾರ್ಕೆಟ್ಗಳೆಲ್ಲ ಓಪನ್ ಆಗಿರುತ್ತೆ, ಲೋಡ್ ಆಗುತ್ತೆ ಮಾವಿನ ಹಣ್ಣೆ. ನೆಕ್ಸ್ಟ್ ಟ್ರಿಪ್ ಆರಾಮಾಗಿ ಮಾವಿನ ಹಣ್ಣು ಲೋಡ್ ಮಾಡ್ಬೋದು. ಫ್ರೆಂಡ್ಸ್, ರಾತ್ರಿ ಇಲ್ಲೇ ನೆಲಮಂಗಲ ಬಂದು ಆಲ್ಟ್ ಆಗಿದೆ. ಇವಾಗ ಆಲ್ರೆಡಿ ಮಧ್ಯಾಹ್ನ ಆಗಿದೆ, 1 ಗಂಟೆ. ನೋಡಿ, ನೆಲಮಂಗಲ ಸಿಟಿಲಿದ್ದೀನಿ ಇವಾಗ. ಇಲ್ಲಿ ರೈಟ್ ಹೋದರೆ ಸಿಟಿ ಕಡೆ ಹೋಗುತ್ತೆ, ಇದು ಹೋದರೆ ದೊಡ್ಡಬಳ್ಳಾಪುರ ರೋಡ್ಗೆ ಹೋಗುತ್ತೆ. ಲೆಫ್ಟ್ ತೊಗೊಂಡ್ರೆ ನಾನು ಲೆಫ್ಟ್ ತೊಗೊಂಡು ಹೋಗ್ತಾಯಿದ್ದೀನಿ. ಲೆಫ್ಟಾಗಿ ತೊಗೊತಿದ್ದೀನಿ ಅಂದರೆ ಇವಾಗ ದೊಡ್ಡಬಳ್ಳಾಪುರದಲ್ಲಿ ನಮ್ಗೆ ಲೋಡ್ ಬಂದಿದೆ. ಇಲ್ಲಿಂದ 30 ಕಿಲೋಮೀಟ್ರ್ ಆಗುತ್ತೆ ದೊಡ್ಡಬಳ್ಳಾಪುರಕ್ಕೆ ಹೋಗ್ಬೇಕು ಲೋಡ್ಗೆ. ಅಂದರೆ ಇವತ್ತು ಯಾವುದ್ರೂ ಲೋಡ್ ಇಲ್ಲ, ರಜೆ ಇರೋದ್ರಿಂದ ಇವತ್ತು ಯಾವ ಲೋಡು ಆಗೋಲ್ಲ. ಬಟ್ ಇದು ಯಾವುದೋ ಒಂದು ಬಂತು, ಹಂಗಾಗಿ ಹೊರಡ್ತಾ ಇದ್ದೀನಿ. ಇದು ಬಾಡಿಗೆನೂ ಸ್ವಲ್ಪ ಪರವಾಗಿಲ್ಲ. ಹುಬ್ಳಿ ಟಚ್ ಅಂದರೆ ಹುಬ್ಳಿ ಸ್ವಲ್ಪ ಖಾಲಿ ಮಾಡೋದು, ಆಮೇಲೆ ಬಾಗಲಕೋಟೆ ಖಾಲಿ ಮಾಡೋದು. ಅಲ್ಲಿ ಬಾಗಲಕೋಟೆಯಿಂದ ಒಂದು 20-30 ಕಿಲೋಮೀಟ್ರ್ ಸರೌಂಡಿಂಗಲ್ಲಿ ಈರುಳ್ಳಿ ಲೋಡ್ ಆಗುತ್ತೆ. ಮತ್ತು ರಿಟರ್ನ್ ಬೆಂಗಳೂರಿಗೆ ಹೋಗಿ ನಾಳೆ ಖಾಲಿ ಮಾಡಿ ಶುಕ್ರವಾರ ಲೋಡ್ ಮಾಡಿದ್ರೆ ಈರುಳ್ಳಿ ಶನಿವಾರ ಮತ್ತೆ ಬೆಂಗಳೂರಿಗೆ ಬರ್ತೀವಿ. ನೋಡೋಣ ಬನ್ನಿ. ಇದು ನೆಲಮಂಗಲ
ಮುಗೀತು ಇಲ್ಲಿಗೆ. ಅಂದರೆ ಇಲ್ಲಿ ಮುಂದೆ ಹೋಗಿ ರೈಟ್ ತೊಗೊಂಡ್ರೆ ಸೀದಾ ಇದಕ್ಕೆ ಹೋಗುತ್ತೆ. ಅಂದರೆ ಇದು ಕಂಟಿನ್ಯೂ ವ್ಲಾಗ್ ಮಾಡ್ತಾರೆ, ನಿನ್ನೆ ಅರ್ಧ ಇವತ್ತು ಅರ್ಧ ಮಾಡಿದ್ದೀನಿ ನೋಡಿ. ಇಲ್ಲಿ ರೈಟ್ ತೊಗೊಬೇಕು, ಸೀದಾ ಹೋದರೆ ನೆಲಮಂಗಲ ಟೋಲ್ ಹತ್ರ ಹೋಗುತ್ತೆ, ಅಂದರೆ KBD ಟೋಲ್ ಹತ್ರ. ಇಲ್ಲಿ ರೈಟ್ ತೊಗೊಂಡೋಗ್ಬೇಕು ನೋಡಿ. ಇಲ್ಲಿ ಯಾಕೋ ಜಾಮ್ ಮಾಡಿಬಿಟ್ಟಿದ್ದಾರೆ, ಫುಲ್ ಜಾಮ್ ಆಗೈತೆ ಎಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ. ಈ ಬೈಕವ್ರಂತೂ ನೋಡಿ ಹೆಂಗೆ ನುಗ್ತಾ ಇದ್ದಾರೆ ಅಂದರೆ ನಮ್ಗೆ ಅವ್ರ ಹತ್ರ ಹೋಗಿ ನಿಲ್ಸ್ಕೊಳಕ್ಕೆ ಭಯ ಆಗುತ್ತೆ, ಯಾಕಂದರೆ ಎರ್ರಾಬಿರಿ ಬರ್ತಾರೆ ನೋಡಿ. ಇಲ್ಲೆಲ್ಲ ಪಾನ್ಕ ಎಲ್ಲ ಹಂಚ್ತಾ ಇದ್ದಾರೆ, ಹಂಗಾಗಿ ಇಲ್ಲಿ ಜಾಮ್ ಆಗೈತೆ ಅಷ್ಟೇ ನೋಡಿ. ಫ್ರೆಂಡ್ಸ್, ಈ ಪೆಟ್ರೋಲ್ ಬಂಕಲ್ಲಿ ಡೀಸೆಲ್ ಹಾಕ್ಸ್ದೆ, ಇವಾಗ ಫುಲ್ ಟ್ಯಾಂಕ್ ಮಾಡಿಸ್ದೆ. 13,000 ಚಿಲ್ಲರೆನೋ ಇಡ್ಸಿತ್ತು, 13,300 ರೂಪಾಯಿ ಇಡ್ಸಿತ್ತು. ನಾನು ಅವ್ರಿಗೆ 13,300 ಕ್ಯಾಶ್ ಕೊಟ್ಟೀನಿ, ಬಟ್ ಅವನು ಇಲ್ಲ 12,300 ಕೊಟ್ಟಿರೋದು ಅಂತಂದು ವಾದ ಮಾಡಿ 1,000 ಜಾಸ್ತಿ ಇಸ್ಕೊಂಡಿದ್ದಾನೆ. ಮತ್ತು ನಾನು ಹೋಗಿ CC ಕ್ಯಾಮ್ರಾದಲ್ಲಿ ಚೆಕ್ ಮಾಡಿಸಿ ಅವಾಗ CC ಕ್ಯಾಮ್ರಾ ತೋರಿಸ್ತು, ಇವನು ದುಡ್ಡು ತೊಗೊಂಡ್ಬಿಟ್ಟು ಜಾಬಲ್ಲಿ ಇಟ್ಕೊಂಡಿದ್ದಾನೆ 1,000. ಅಂದರೆ ನಾನು ಫಸ್ಟು 9,000 ಕೊಟ್ಟಿದ್ದೆ ಅವನಿಗೆ, ಆಮೇಲೆ 100 ರೂಪಾಯಿ 9,000 ಕೊಟ್ಟಿದ್ದೆ, ಆಮೇಲೆ 200 ರೂಪಾಯಿ ನೋಟು 20 ನೋಟ್ ಕೊಟ್ಟೆ, ಅಂದರೆ 4,000 ಕೊಟ್ಟಿದ್ದೀನಿ. ಅವನಿಲ್ಲ 3,000 ಕೊಟ್ಟಿರೋದು ಅಂತ 5 ನೋಟ್ ತೆಗೆದ್ಬಿಟ್ಟು ಫಸ್ಟ್ಗೆ ಜಾಬಲ್ಲಿ ಇಟ್ಕೊಂಡ್ಬಿಟ್ಟಿದ್ದಾನೆ. ಕಳ್ತನ ಮಾಡಿದ್ದಾನೆ ನನ್ನ ಮುಂದೆನೇ, ಬಟ್ ನನಗೆ ಗೊತ್ತಾಗಿಲ್ಲ ಅದು. ಆಮೇಲೆ ನನಗೆ ನನ್ನ ಹತ್ರ ಇದ್ದಿದ್ದು 15,000 ದುಡ್ಡು, ಡೀಸೆಲ್ ಹಾಕ್ಸಕ್ಕಂತ 15,000 ಎತ್ತಿಟ್ಕೊಂಡಿದ್ದೆ. ಅದರಲ್ಲಿ 1,000 ಕಮ್ಮಿ ಬರ್ತೈತಲ್ಲ ಅಂತ ನಾನು ಎಣಿಸ್ಕೊಟ್ರು ನನಗೆ ಚೆನ್ನಾಗಿ ನೆನಪಿತ್ತು. ಹಂಗಾಗಿ ಮತ್ತೆ ಜಗಳ ಮಾಡಿ ಕ್ಯಾಮ್ರಾ ತೋರಿಸಿ ಮತ್ತೆ ಎಲ್ಲ ಬೈದು ಹೊಡಿಯೋಕೆ ಹೋಗಿ ಜಗಳ ಮಾಡಿಕೊಂಡು ದುಡ್ಡು ವಾಪಸ್ ಇಸ್ಕೊಂಡು ಬಂದೆ ನೋಡಿ. ಇಲ್ಲಿ ರೋಡೆಲ್ಲ ಕನ್ಸ್ಟ್ರಕ್ಷನ್ ವರ್ಕ್ ನಡೀತಾ ಐತೆ ನೋಡಿ. ಎಷ್ಟು ಕೆಟ್ಟೋಗ್ಬಿಟ್ಟೈತೆ ಅಂದರೆ ರೋಡು ಅಷ್ಟು ಕೆಟ್ಟೋಗೈತೆ, ಗುಂಡಿ ಫುಲ್ ಸಿಕ್ಕಾಪಟ್ಟೆ ಗುಂಡಿ ಇದ್ದಾವೆ. ಇಲ್ಲಿ ನೋಡಿ ಗೌರ್ಮೆಂಟ್ ಬಸ್ಸನ್ನಂತೂ ಧೂಳು ಎಬ್ರಿಸ್ಕೊಂಡು ಹೋಗ್ತಾ ಇದ್ದಾನೆ, ಎಷ್ಟು ಧೂಳು ಎಬ್ರಿಸ್ತಾ ಇದ್ದಾನೆ ನೋಡಿ. ಸ್ವಲ್ಪ ನಿಧಾನಕ್ಕೆ ಹೋದರೆ ಏನಾಗುತ್ತೆ, ಅವನಿಗೆ ಏನೋ 15 ನಿಮಿಷ ಲೇಟ್ ಆಗುತ್ತೆ ಅಷ್ಟೇ. ಅವ್ನು ಹಂಗೆ ಮಾಡ್ತಾಯಿಲ್ಲ ನೋಡಿ, ಸುಮ್ಮನೆ ಧೂಳು ಎಬ್ರಿಸ್ಕೊಂಡು ಹೋಗ್ತಾ ಇದ್ದಾನೆ. ಇನ್ನೇನು ಮಾಡೋದು, ನಾವು ಅವ್ನ ಹಿಂದೆನೇ ಹೋಗ್ತಾ ಇದ್ದೀವಿ, ನಾವು ಧೂಳು ಎಬ್ರಿಸ್ಕೊಂಡೇನೆ. ಬಟ್ ಇದೆಲ್ಲ ಜಲ್ಲಿ ಹಾಕಿದ್ದಾರೆ ಕೆಳಗೆ, ಇನ್ನು ರೋಡ್ ಮಾಡಿಲ್ಲ ಅದಕ್ಕೆ ನೋಡಿ. ಇಲ್ಲಿ ಲೆಫ್ಟ್ ಸೈಡಲ್ಲಿ ಒಂದು ಕೆರೆ ಇದೆ, ದೊಡ್ಡಬಳ್ಳಾಪುರಕ್ಕೆ ಹೋಗೋ ರೋಡಲ್ಲಿ ನೋಡಿ. ರೈಟ್ ಸೈಡಲ್ಲಿ ಬ್ರಿಡ್ಜ್ ಮಾಡ್ತಾ ಇದ್ದಾರೆ ಇನ್ನೊಂದು, ಅಂದರೆ ಈ ರೋಡ್ ಅಗಲ ಮಾಡ್ತಾ ಇದ್ದಾರೆ ಆಲ್ರೆಡಿ, ಹಂಗಾಗಿ ಇನ್ನೂ ಸ್ವಲ್ಪ ದೊಡ್ಡದಾಗಿ ಮಾಡ್ತಾ ಇದ್ದಾರೆ ರೋಡ್ನ ನೋಡಿ. ಇಲ್ಲಿ ನೋಡಿ ನಡ್ಡ ರೋಡಲ್ಲಿ ದೇವಸ್ಥಾನ ಇದೆ, ಅಂದರೆ ಆ ಕಡೆ ಹೋಗೋ ಗಾಡಿಯೆಲ್ಲ ಈ ಕಡೆ ಹೋಗಬೇಕು, ಬರೋ ಗಾಡಿಯೆಲ್ಲ ಆ ಕಡೆಯಿಂದ ಬರಬೇಕು ನೋಡಿ. ಮಿಡ್ಲು ರೋಡಲ್ಲಿ ದೇವಸ್ಥಾನ ಇದೆ, ಇನ್ನು ತೆಗೆದು ಕೂಡ ತೆಗ್ದಿಲ್ಲ, ಯಾಕಂದರೆ ಯಾವುದಾದ್ರು ಒಂದೊಂದು ದೇವಸ್ಥಾನಗಳೆಲ್ಲ ರೋಡಲ್ಲಿ ಹಿಂಗೆ ಇರ್ತವೆ, ಭಾಳ ಸರಿ ನೋಡಿದ್ದೀನಿ ನಾನು ನೋಡಿ. ಮೇನ್ ರೋಡಲ್ಲೇ ಇದೆ ದೇವಸ್ಥಾನ. ರೋಡು ಕನ್ಸ್ಟ್ರಕ್ಷನ್ ವರ್ಕ್ ನಡೀತಾ ಐತೆ. ಲೆಫ್ಟಲ್ಲಿ ಕೆರೆ ಇದೆ, ಕೆರೆ ಏರಿ ಮೇಲೆ ನಾವು ಹೋಗ್ತಾ ಇರೋದು. ಇದೆಲ್ಲ ಕೆರೆ ಏರಿನೇ ಆ್ಯಕ್ಚುಲಿ, ಕೆರೆ ಏರಿಯಲ್ಲಿ ದೇವಸ್ಥಾನ ಇರೋದು ನೋಡಿ. ಫ್ರೆಂಡ್ಸ್, ಎಷ್ಟು ನೆರಳಿದೆ ರೋಡ್ ತುಂಬ ಅಂದರೆ ಫುಲ್ಲು ತಂಪು ಕೂಲ್ ಅಂತಾರಲ್ಲ ಹಂಗೆ, ಮರಗಳೆಲ್ಲ ರೋಡಿಗೆ ಹೋಗ್ಬಿಟ್ಟಿದ್ದಾವೆ ಹಿಂಗೆ. ಬಟ್ ಗಾಡಿ ಓಡ್ಸೋಕೆ ಈ ಥರ ಲೊಕೇಶನಲ್ಲಿ ಒಂಥರ ಮಜಾನೇ ಮಜಾ ನೋಡಿ. ಎಷ್ಟು ನೆರಳೈತೆ ಅಂದರೆ ನೆರಳಲ್ಲೇ ಹೋಗ್ತಾ ಇದೀವೇನಪ್ಪ ಅನಿಸ್ತದೆ ಒಂದೊಂದು ಸಾರಿ. ಸಖತ್ತಾಗಿದೆ ಲೊಕೇಶನ್. ನೋಡಿ ಫ್ರೆಂಡ್ಸ್, ಲಾರಿಯವರಂತೂ ನನಗೆ ಜಾಗನೇ ಬಿಡ್ತಾ ಇಲ್ಲ. ಸುಮಾರು ಒಂದು 2 ಕಿಲೋಮೀಟ್ರಿಂದ ಹಿಂಗೆ ಅವ್ರ ಮುಂದೆ ಹೋಗ್ತಾ ನಾನು ಹಿಂದೆನೇ ಹೋಗ್ತಾ ಇದ್ದೀನಿ. ಬಟ್ ರೋಡ್ ಕೂಡ ಸಿಕ್ಕಾಪಟ್ಟೆ ಸಣ್ಣದಿದೆ ಇಲ್ಲಿ. ಇದು ಮೋಸ್ಟ್ಲಿ ಕೆರೆನೇ ಇದೆ ಆ ಕಡೆ ಈ ಕಡೆ ಅನಿಸುತ್ತೆ, ಹಂಗಾಗಿ ಸ್ವಲ್ಪ ದಿಬ್ಬದಲ್ಲಿದೆ ಇದು. ಲೆಫ್ಟ್ ಸೈಡಲ್ಲಿ ನೀರು ಹರಿಯುತ್ತಲ್ಲ, ಕೆರೆನೇ ಅನಿಸುತ್ತೆ ಮೋಸ್ಟ್ಲಿ ಇದು. ನೋಡಿ ಆ ಗಾಡಿ ಅಂತೂ ಆಂಧ್ರ ಪ್ರದೇಶ್ ರಿಜಿಸ್ಟ್ರೇಷನ್ ಗಾಡಿ, ಮೋಸ್ಟ್ಲಿ ಲಾಂಗ್ ಓಡಾಡುತ್ತೆ ಅನಿಸುತ್ತೆ, ಅದಕ್ಕೆ ಹಿಂದೆ ಎಲ್ಲ ಹಿಂದಿಲಿ ಬರೆದಿದ್ದಾರೆ. ಸೀದಾ ಹೋಗೋದು ಒಂದೇ ರೋಡೇ ಇದು. ಬಟ್ ನೋಡಿ ಗಾಡಿಗಳೆಲ್ಲ ನೋಡಿ, ಆ ಕಾರರಂತೂ ಎಷ್ಟು ಲೆಫ್ಟಿಗೆ ಹೋಗ್ತಾ ಇದ್ದಾರೆ. ಬಟ್ ಭಾಳ ಡೇಂಜರ್ ಐತೆ ಇದು ರೋಡು. ಇದು ಇನ್ನೂ ಅಗಲ ಮಾಡ್ಬೇಕು ರೋಡ್, ಹಿಂದೆ ಮಾಡ್ದಂಗೆ.
ಮಾಡ್ತಾರೆ, ಆ ಕಡೆಯಿಂದ ರೋಡ್ ಮಾಡ್ಕೊಂಬರ್ತಾ ಇದ್ದಾರಲ್ಲ, ಇದನ್ನು ಅಗಲ ಮಾಡ್ತಾರೆ. ಬಟ್ ರೋಡೇ ಬಿಡ್ತಾ ಇಲ್ಲ ಇವನಂತೂ. ಫ್ರೆಂಡ್ಸ್, ಫೈನಲಿ ಗಾಡಿ ಫ್ಯಾಕ್ಟ್ರಿ ಹತ್ರ ತಂದು ನಿಲ್ಲಿಸಿದ್ದೀನಿ. ಬಟ್ ಇವರು ಇಷ್ಟೊತ್ತು ಫೋನ್ ಮೇಲೆ ಫೋನ್ ಮಾಡಿ ಅರ್ಜೆಂಟ್ ಮಾಡಿದ್ರು. ಬಟ್ ಇವಾಗ ಇಲ್ಲಿ ಬಂದರೆ ನೋಡೋಣ, ಇನ್ನೂ ಲೋಡ್ ಮಾಡ್ತಾರೆ, ಇಲ್ಲಿ ಲೇಟ್ ಆಗುತ್ತೆ ಅಂತ ಹೇಳ್ತಾರೆ. ಊಟ ಕೂಡ ಮಾಡಿಲ್ಲ, ಅಷ್ಟು ಅರ್ಜೆಂಟಾಗಿ ಬಂದೆ. ಒಂದು ಸುಮಾರು ಅಂದರೂ ಅಲ್ಲಿಂದ ಇಲ್ಲಿಗೆ ಬರೋಷ್ಟೊತ್ತಿಗೆ ಒಂದು 20-30 ಸರಿ ಫೋನ್ ಮಾಡಿದ್ದಾರೆ. ಅದರಲ್ಲಿ ಬರ್ತಾ ರೋಡಲ್ಲಿ ಒಂದು ರೈಲ್ವೆ ಟ್ರ್ಯಾಕ್ ಬೇರೆ ಇತ್ತು. ಅದ್ರ ಕೆಳಗಡೆ ಅಂಡರ್ ಪಾಸಲ್ಲಿ ನಮ್ಮ ಗಾಡಿ ಹೈಟು ಜಾಸ್ತಿ ಇರೋದ್ರಿಂದ ಪಾಸ್ ಆಗೋಲ್ಲ. ಹಾಗಾಗಿ ಮತ್ತೆ 10 ಕಿಲೋಮೀಟ್ರ್ ಹೋಗಿ ರೌಂಡ್ ಹಾಕ್ಕೊಂಡು ಬಂದಿದ್ದಾಯಿತು. ಹೀಗೆ ಭಾಳ ಸಮಸ್ಯೆ. ಹಾಗಾಗಿ ಇಲ್ಲಿ ಬರೋಷ್ಟೊತ್ತಿಗೆ ಲೇಟ್ ಆಯಿತು. ಇವಾಗ ಟೈಮ್ ಮೇಲೆ ಆಲ್ರೆಡಿ 3:03 ಆಗಿದೆ. ನಾನು 2 ಗಂಟೆಗೆ ಬರ್ತೀನಿ ಅಂತ ಹೇಳಿದ್ದೆ, ಬಟ್ ಬರೋಕ್ಕಾಗಿಲ್ಲ, ಲೇಟ್ ಆಯಿತು. ಬಟ್ ಇವರು ಇವಾಗ ಬಂದರೆ ಇನ್ನು ನೋಡೋಣ, ಸಾಯಂಕಾಲ ಮಾಡ್ತೀವಿ ಲೋಡು ಅಂತ ಹೇಳ್ತಾ ಇದ್ದಾರೆ. ನೋಡೋಣ ಎಷ್ಟೊತ್ತಿಗೆ ಲೋಡ್ ಮಾಡ್ತಾರೋ, ಎಷ್ಟೊತ್ತಿಗೆ ಬಿಡಿಸ್ತಾರೋ ಇಲ್ಲಿಂದ ಅಂತ. ಹೋದ ಸರಿ ಮನೆಗೆ ಹೋದಾಗ ಈ ಕರ್ಜೆಕಾಯಿ ಕೊಟ್ಟಿದ್ರು, ಎಲ್ಲ ಪುಡಿ ಪುಡಿಯಾಗಿ ಹೋಗಿದ್ದಾವೆ. ನಮ್ಗೆ ಇವಾಗ ಊಟ ಇದೇನೆ ಮಧ್ಯಾಹ್ನದ್ದು, ಯಾಕಂದರೆ ಇಲ್ಲಿ ಏನು ಹೋಟ್ಲು ಗಿಟ್ಲಿ ಏನೂ ಇಲ್ಲ. ಇದೆ ಫ್ಯಾಕ್ಟ್ರಿ ನೋಡಿ, ಹೋಟ್ಲು ಗಿಟ್ಲಿ ಏನೂ ಇಲ್ಲ ಇಲ್ಲಿ. ಬರೀ ಇನ್ನೂ ಕನ್ಸ್ಟ್ರಕ್ಷನ್ ವರ್ಕ್ಗಳು ನಡೀತಾ ಇದೆ ಫ್ಯಾಕ್ಟ್ರಿವು. ಹಂಗಾಗಿ ಇಲ್ಲಿ ಹೋಟ್ಲೇನು ಸಿಗೋಲ್ಲ, ಊಟ ಇಲ್ಲ. ಇಲ್ಲೇ ಒಳಗೆ ಹೊಡಿಬೇಕು ಫ್ಯಾಕ್ಟ್ರಿಗೆ. ನೋಡೋಣ ಎಷ್ಟೊತ್ತಿಗೆ ಇವ್ರು ಕರೀತಾರೋ ಅವಾಗ ಹೋಗಿ ಲೋಡ್ ಮಾಡಿಸ್ಬೇಕು. ಬನ್ನಿ, ಯಾರ್ಯಾರಿಗೆ ಬೇಕು ಕರ್ಜೆಕಾಯಿ ತಿನ್ನೋಣ. ಫ್ರೆಂಡ್ಸ್, ಅವಾಗಲೇ ಲೈಟಾಗಿ ಕತ್ಲಾಗಿ ಬಂದಿದೆ, 6-6:30 ಬಂದಿದೆ. ಇವತ್ತು ಇಲ್ಲಿ ಕೈ ಕೊಟ್ಬಿಟ್ರು, ಲೋಡ್ ಮಾಡಲ್ಲಂತ. ಇವತ್ತು ರಜೆ ಇರೋದ್ರಿಂದ ಫ್ಯಾಕ್ಟ್ರಿ ಲೋಡ್ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಅವರೇನು ಮಾಡೋದೇ ಇಲ್ಲ ಅಂತ ಹೇಳಿಲ್ಲ, ಲೇಬರ್ ಸಿಗ್ತಾಯಿಲ್ಲ, ಹಂಗಾಗಿ ಮಾಡಲ್ಲ ಅಂತ ಹೇಳಿದ್ರು. ಮಾರ್ನಿಂಗ್ ಮಾಡ್ತೀವಿ ಅಂತಂದು ಹೇಳಿದ್ದಾರೆ. ಇಲ್ಲಂತೂ ಸಿಕ್ಕಾಪಟ್ಟೆ ಮಳೆ ಸ್ಟಾರ್ಟ್ ಆಗಿದೆ. ಇವಾಗ ಫುಲ್ಲು ಗುಡುಕ್ತೈತೆ, ಮಳೆ ಬರ್ತೈತೆ. ನೋಡೋಣ, ತಾಟ್ಪಾಲ್ ಹಾಕಿದ್ದೀವಿ, ಏನು ಪ್ರಾಬ್ಲಮ್ ಏನಿಲ್ಲ. ಲೋಡು ಮಾಡಿಲ್ಲ, ಗೂಡಿದೆ, ಅದೆಲ್ಲ ನೀರು ಹೋಗಲ್ಲ, ಏನಿಲ್ಲ, ಪ್ರಾಬ್ಲಮ್ ಏನಿಲ್ಲ. ಬೆಳಗ್ಗೆ 7 ಗಂಟೆಗೆ ಲೋಡ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ನೋಡೋಣ, ಬೆಳಗ್ಗೆ 7 ಗಂಟೆಗೆ ಲೋಡ್ ಮಾಡ್ಬೋದು, ಇಲ್ಲ 9-10 ಗಂಟೆ ಮೇಲೆ ಮಾಡ್ಬೋದು. ಅವರು ಬೆಳಗ್ಗೆ ಎಷ್ಟೊತ್ತಿಗೆ ಲೋಡ್ ಮಾಡಿದ್ರು ನಾವು ಹೋಗೋದೇ ನಾಡ್ದು ಬೆಳಗ್ಗೆ ಅನ್ಲೋಡ್ಗೆ. ನೋಡೋಣ ಎಷ್ಟು ಬೇಗ ಲೋಡ್ ಮಾಡ್ತಾರೋ ಅಷ್ಟು ಬೇಗ ಲೋಡ್ ಮಾಡ್ಕೊಂಡು ಬೆಳಗ್ಗೆ ಬಿಡೋಕ್ಕೆ ಟ್ರೈ ಮಾಡೋಣ ಇಲ್ಲಿಂದ. ನೋಡಿ ಫ್ರೆಂಡ್ಸ್, ಮಳೆ ಬರ್ತಾ ಇದೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ, ಅದರಲ್ಲಿ ಏನು ಬೇಜಾರಿಲ್ಲ. ನಮ್ಮ ಚಾನಲ್ನ ಯಾರ್ಯಾರು ನೋಡ್ತಾ ಇದ್ದೀರೋ ಎಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಬಾಯ್, ಗುಡ್ ನೈಟ್.